ಆನ್ ಮಾಡಿ. ಇದು ಹಾಟ್ ಫಾರ್ ಡೈಲಿ ಯೂಸೇಜ್ಗೆ. ಓಕೆ ಇಂಟೆನ್ಸಿವ್ ಅಂದರೆ ತುಂಬ ಆಯಿಲ್ ಜಿಡ್ ಇರೋಂಥದ್ದು. ಓಕೆ ಸೊ ಡೆಲಿಕೇಟ್ ಅಂದರೆ ಜಸ್ಟ್ ಗ್ಲಾಸಸ್, ಬೇರೆ ಗ್ಲಾಸಸ್ ಇರೋದಕ್ಕೆ. ಸೊ ರೀಫ್ರೆಶ್ ಅಂದರೆ ಆಲ್ರೆಡಿ ವಾಶ್ ಮಾಡಿರೋದು, ಲಾಂಗ್ ಟೈಮ್ ಯೂಸ್ ಮಾಡಿರೋಲ್ಲ, ಅದನ್ನು ಹೊರಗಡೆ ಇಟ್ಬಿಟ್ಟು ವಿತೌಟ್ ಎನಿ ಟ್ಯಾಬ್ಲೆಟ್ ಇಟ್ಕೊಳ್ಳಿ. ಸೊ ಎಕನಾಮಿಕ್ ಅಂದರೆ ಇದು ವಾಟರ್ ಕನ್ಸಂಪ್ಷನ್, ಪವರ್ ಕನ್ಸಂಪ್ಷನ್ ಕಮ್ಮಿ ಕನ್ಸ್ಯೂಮ್ ಮಾಡುತ್ತೆ, ನಿಧಾನಕ್ಕೆ ರನ್ ಆಗುತ್ತೆ, ಪವರ್ ಸೇವಿಂಗ್ ಮೋಡ್ ಅಷ್ಟೇ. ಸೊ ಟರ್ಬೋ ವಾಶ್ ಬಂದ್ಬಿಟ್ಟು ಫಾಸ್ಟ್ ವಾಶ್ ಅದು. ಸೊ ಫಾಸ್ಟ್ ವಾಶ್ ಬೇಗ ಆಗುತ್ತೆ, ಸೊ ಟೈಮ್ ಬೇಗ ತೊಗೊಳುತ್ತೆ, ಬಟ್ ಪವರು ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ. ಸೊ ನಿಮ್ಗೆ ಯಾವ್ದು ಫಸ್ಟ್ ಆಟೋ ಅಂದರೆ ಆಟೋದಲ್ಲಿ ಬಂದ್ಬಿಟ್ಟು 3.5 hour ಇರುತ್ತೆ. ಸೊ ಡೈಲಿ ಯೂಸ್ಗೆ ಬೆಟರ್ ಆಟೋ ಆರ್ ಟರ್ಬೋ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿ. ಸೆಟ್ ಮಾಡಿ ಫಂಕ್ಷನ್ ಸ್ಟಾರ್ಟ್. ಇಲ್ಲಿ ಎಕ್ಸ್ಟ್ರಾ ಏನಾದರೂ ಬೇಕು ಅಂದರೆ ಸೆಟ್ ಮಾಡಿ, ಇಲ್ಲಾಂದರೆ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಸ್ಟಾರ್ಟ್ ಮಾಡ್ಬೋದು. ಸೊ ಇದರಲ್ಲಿ ಒಂದು ಫಂಕ್ಷನ್ ಕೊಟ್ಟಿದ್ದಾರೆ ಟರ್ಬೋ ಡೌನ್ಲೋಡ್ ಸೈಕಲ್ ಅಂತ ಕೂಡ. ಅದು ನೀವು ಇದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ಅದರಲ್ಲಿ 3 ಪ್ರೋಗ್ರಾಮ್ ಪ್ರೀಸೆಟ್ಟೆಡ್ ಡೌನ್ಲೋಡ್ ಸೈಕಲಲ್ಲಿ ಫಂಕ್ಷನ್ ಇರುತ್ತೆ. ಯಾವ್ದು ಬೇಕಂದ್ರೆ ನೀವು ಡೌನ್ಲೋಡ್ ಮಾಡಿ ಇಟ್ಕೊಬೋದು ಪ್ರೀಸೆಟ್. ಇದೆಲ್ಲ ಪಾತ್ರೆ ಕಮ್ಮಿ ಇದೆ, ಅದೋ ಒಂದ್ರಾಗ ಸೆಲೆಕ್ಟ್ ಮಾಡ್ಬೋದು, ಟಾಪ್ ಆರ್ ಬಾಟಮ್ ಯಾವುದೋ ಒಂದರಲ್ಲಿ ಇಟ್ಬಿಟ್ಟು ಇಂಡಿಕೇಶನ್ ಸೆಟ್ ಮಾಡಿ, ಮೇಲ್ಗಡೆನ ಕೆಳಗಡೆನ. ಓಕೆ ಫ್ಯಾನ್ ಒಂದೇ ಮಾತ್ರ ರನ್ ಆಗುತ್ತೆ. ಮೇಲಂದ್ರೆ ಇದು ಫಸ್ಟ್ ಇಂಡಿಕೇಶನ್, ಬಾಟಮ್ ಅಲ್ಲಿ ಇದ್ರೆ ಬಾಟಮ್ ಇಂಡಿಕೇಶನ್. ಬೇಡ ಅಂದ್ರೆ ಜಸ್ಟ್ ಪ್ರೆಸ್ ಮಾಡಿದ್ರೆ 2 ಆಫ್ ಆಗಿರುತ್ತೆ. 2 ಆಫ್ ಆಗಿದ್ರೆ ಈವನ್ 2 ರನ್ ಆಗುತ್ತೆ. ಎನರ್ಜಿ ಸೇವಿಂಗ್ ಬೇಕಂದ್ರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು ನಾರ್ಮಲ್ ಫಂಕ್ಷನ್ ಅಲ್ಲಿ. ಬಟ್ ಎನರ್ಜಿ ಸೇವಿಂಗ್ ಪ್ರೆಸ್ ಮಾಡ್ಬೇಕಂದ್ರೆ ಇದು ಯಾವುದೋ ಅಡಿಷನಲ್ ಫಂಕ್ಷನ್ ಸೆಟ್ ಆಗಿರಬಾರ್ದು. ಓಕೆ ಇವಾಗ ಎಕ್ಸ್ಟ್ರಾ ಡ್ರೈ ಇದೆಯಲ್ಲ, ಎನರ್ಜಿ ಸೇವಿಂಗ್ ಆಕ್ಟಿವೇಟ್ ಆಗಲ್ಲ. ಇದನ್ನ ಆಫ್ ಮಾಡಿದ್ರೆ ಇದು ಸೇವ್ ಆಗುತ್ತೆ. ಓಕೆ ಸೊ ಸ್ಟೀಮು ಹೈ ಟೆಂಪರೇಚರ್ ಅಂದರೆ ಇನ್ನೂ ನೀರು ಬಿಸಿ ಮಾಡ್ಕೊಡುತ್ತೆ. ಎಕ್ಸ್ಟ್ರಾ ಹಾಟ್ ವಾಟ್ರಲ್ಲಿ ವಾಶ್ ಆಗುತ್ತೆ. ಸ್ವಲ್ಪ ಡರ್ಟ್ ಲೆವೆಲ್ ಜಾಸ್ತಿ ಇದ್ದರೆ. ಎಕ್ಸ್ಟ್ರಾ ಡ್ರೈ ಬೇಕಂದ್ರೆ ಸ್ವಲ್ಪ ಡ್ರೈಯಿಂಗ್ ಲೆವೆಲ್ ಇರುತ್ತೆ. ಇದು ಈವನ್ ಎಕ್ಸ್ಟ್ರಾ ಡ್ರೈ ಇಕ್ಕಿದ್ರೂ ಕೂಡ ಕಂಪ್ಲೀಟ್ 100% ಡ್ರೈ ಆಗಲ್ಲ. ಸ್ವಲ್ಪ ನೀರು ವಾಟರ್ದು ಮಾಯ್ಶ್ಚರ್ ಇದ್ದೇ ಇರುತ್ತೆ. ಬಿಕಾಸ್ ಇದು ಬಿಸಿನೀರಲ್ಲಿ ರನ್ ಆಗೋದು, ಆ ಸ್ಟೀಮ್ ಮಾಯ್ಶ್ಚರ್ ಇರುತ್ತಲ್ವ, ಆ ಬೇ ಇದ್ದೇ ಇರುತ್ತೆ ಸರ್. ಕಂಪ್ಲೀಟ್ ಅದನ್ನ ಒಂದು 5-10 ನಿಮಿಷ ಓಪನಲ್ಲಿ ಇಕ್ಕರೆ ಡ್ರೈ ಆಗುತ್ತೆ. ಇದು ಡಿಲೇ ಎಂಡ್ ಅಂದರೆ ಡಿಲೇ ಮಾಡಿ ವಾಶ್ ಮಾಡುತ್ತೆ. ಸೊ ಇವಾಗ ಆಟೋ 3.5 hour ಇದೆಯಲ್ಲ, ನೀವು ನೈಟ್ 10 ಗಂಟೆಗೆ ಹಾಕಿದ್ರೆ ಮಿಡ್ ನೈಟ್ 2:30 ಕಂಪ್ಲೀಟ್ ಆಗಿಬಿಡುತ್ತೆ. ಅದ್ರ ಬದಲು ನೀವು ಫಸ್ಟ್ ಫಂಕ್ಷನ್ ಪ್ರೆಸ್ ಮಾಡಿ ಎಷ್ಟು ಅವರ್ ಬೇಕೋ ಅಷ್ಟು, ಅಂದರೆ ಇದು 1, 2, 3 ಅಂದರೆ ಅವರ್ಸ್ ಅದು. ಓಕೆ ಎಷ್ಟು ಅವರ್, ಇವಾಗ ಒಂದು 6 hour ಇಟ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ 6 hour ನಂತರ ಮಿಷಿನ್ ಸ್ಟಾರ್ಟ್ ಆಗುತ್ತೆ. ಇವಾಗ ನೀವು 10 ಗಂಟೆಗೆ ಪಾತ್ರೆ ಹಾಕಿರ್ತೀರಾ, ಆಟೋಮೆಟಿಕ್ ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 3 hour ಅಂದರೆ 7:30ಗೆ ರೆಡಿ ಇರುತ್ತೆ. ಸೊ ನೀವು ಎದ್ದಿದ ತಕ್ಷಣ ರಿಸಲ್ಟ್ಸ್ ಯೂಸ್ ಮಾಡ್ಬೋದು. ಸೊ ಅದು ಎಷ್ಟು ಅವರ್ ಬೇಕೋ ನೀವು ಈ ಥರ ಇನ್ಕ್ರೀಸ್ ಮಾಡ್ಕೊಂತ ಹೋಗಿ 12 hours ಮ್ಯಾಕ್ಸಿಮಮ್ ಇರುತ್ತೆ. ಆಮೇಲೆ ಡಸ್ಟ್ ಬಂದರೆ ಆಫ್ ಆಗುತ್ತೆ ಅಂತ ಅರ್ಥ. ಸೊ ಸೆಟ್ ಮಾಡಾದ್ಮೇಲೆ ಫೈನಲ್ ಆಗಿ ಇದು ಸ್ಟಾರ್ಟ್. ಓಕೆ ಸೊ ಇದೆಲ್ಲ ಬಂದ್ಬಿಟ್ಟು ಅಡಿಷನಲ್ ಆಪ್ಷನ್ಸು. ಸೊ ಅದು ವಾಟರ್ ಪ್ರೆಷರ್ ಜಾಸ್ತಿ ಮಾಡಕ್ಕೆ ಪ್ರೆಸ್ ಮಾಡಿದ್ರೆ ಬರುತ್ತೆ. ಸೊ ಇದೆಲ್ಲ ಈ ಕಡೆ ಏನಿದೆಯಲ್ಲ ಎಕ್ಸ್ಟ್ರಾ ಬೇಕಾದ್ರೆ ಮಾತ್ರ ಇಟ್ಕೋಬೇಕು. ಡೈಲಿ ಆಪ್ಷನ್ಗೆ ರಿಕ್ವೈರ್ಮೆಂಟ್ ಇರೋದಿಲ್ಲ. ಆಟೋ ಫಂಕ್ಷನ್ ಆನ್ ಮಾಡಿ ಆಟೋ ಸ್ಟಾರ್ಟ್, ಇಲ್ಲ ಅಂದರೆ ಟರ್ಬೋ ವಾಶ್ ಸ್ಟಾರ್ಟ್. ಇಷ್ಟು ಸಿಂಪಲ್ ಇರುತ್ತೆ. ಸ್ಟೀಮ್ ನಿಮ್ಗೆ ಎಕ್ಸ್ಟ್ರಾ ಬೇಕು ಅಂದರೆ ಆ್ಯಡ್ ಮಾಡ್ಕೊಂಡು ಕಮ್ಮಿ ಟೈಮ್ ನೀವು ಕೇಳಿದ್ರಲ್ಲ. ಸೊ ಇದರಲ್ಲಿ ಕೂಡ ಇನ್ನೊಂದು 2 ಆಪ್ಷನ್, ಒಂದು 140 ಇನ್ನೊಂದು 3.5 hour. ಸೊ ಇದರಲ್ಲಿ ಇನ್ನೊಂದು ಎಕ್ಸ್ಪ್ರೆಸ್ ವಾಶ್ ಅಂತ ಆಪ್ಷನಬಲ್ ಇದೆ. ಅದು ಇನ್ನೂ ಟೈಮ್ ಕಮ್ಮಿ ತೊಗೊಳುತ್ತೆ, ಬಟ್ ಅದರಲ್ಲಿ ವಾಷಿಂಗ್ ಕ್ವಾಲಿಟಿ ಬರಲ್ಲ. ಈ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಯೂಸ್ ಮಾಡಿರ್ತೀರಲ್ಲ, ಪ್ಲೈನ್ ವಾಶ್ ಮಾಡ್ಕೊಬೋದು. ಈ ಟರ್ಬೋ ವಾಶ್ ಇದೆಯಲ್ಲ, ಇದನ್ನು 3 seconds ಲಾಂಗ್ ಪ್ರೆಸ್ ಮಾಡಿ 1 hour 20 minutes ಬರುತ್ತೆ. ಇದು ವಿತ್ ಎಕ್ಸ್ಟ್ರಾ ಡ್ರೈ ಬರುತ್ತೆ. ನಿಮಗೆ ಎಕ್ಸ್ಟ್ರಾ ಡ್ರೈ ಬೇಡ ಅಂತ ಆಫ್ ಮಾಡಿದ್ರೆ ಜಸ್ಟ್ 38 minutes ತೊಗೊಳುತ್ತೆ. 38 ನಿಮಿಷದಲ್ಲಿ ವಾಶ್ ರಿನ್ಸ್ ನಾರ್ಮಲ್ ಡ್ರೈ ಆಗುತ್ತೆ. ಸೊ ಬಟ್ ಅದರಲ್ಲಿ ವಾಷಿಂಗ್ ಕ್ವಾಲಿಟಿ ಬರೋದಿಲ್ಲ. ಅಂದರೆ ಸ್ನ್ಯಾಕ್ಸ್ ಐಟಮ್ಸು ಪ್ಲೈನ್ ವಾಶ್ ಮಾಡೋದಕ್ಕೆ ಬೆಟರ್ ಅದು ಯೂಸ್ ಮಾಡ್ಬೋದು. ಇದು ಕೂಡ ಟರ್ಬೋ ಅಷ್ಟು 1 hour 40 minutes ವಿತ್ ಎಕ್ಸ್ಟ್ರಾ ಡ್ರೈ ಇರುತ್ತೆ. ಎಕ್ಸ್ಟ್ರಾ ಡ್ರೈ ಬೇಡ ಅಂತ ಆಫ್ ಮಾಡಿದ್ರೆ ಎಕ್ಸಾಕ್ಟ್ 1 hour ಆಗುತ್ತೆ. ಸೊ ನೀವು ಡ್ರೈ ಏನು ಅರ್ಜೆಂಟ್ ಇಲ್ಲ, ನಾವು ಆಚರಣೆ ಮಾಡ್ಕೊತೀನಿ ಅಂದ್ರೆ ಮಾಡ್ಬೋದು. ಸ್ವಲ್ಪ ವಾಟರ್ ನೀರು ಮೋಶ ಜಾಸ್ತಿ ಇರುತ್ತೆ. ಎಕ್ಸ್ಟ್ರಾ ಡ್ರೈ ಇಕ್ಕರೆ ಮೋಶಸ್ ಕಮ್ಮಿ ಆಗುತ್ತೆ. ಓಕೆನಾ. ಸೊ ಇದು ಫಂಕ್ಷನ್ಸ್ ಆದಮೇಲೆ ಇಲ್ಲಿ 4 ಇಂಡಿಕೇಶನ್ಸ್ ಇದೆ. ಅದು ಮೈನು. ಫಸ್ಟ್ ಒನ್ ಇದು ಎಲ್ಲ, ಇದು ಈ ಫ್ಯಾನ್ ಇಂಡಿಕೇಶನ್ನು ಇಲ್ಲಿದೆ. ಸೊ ಇದನ್ನು ರಿನ್ ಸೈಡ್ ಲಿಕ್ವಿಡ್ ಅಂತೀರಾ. ಇದು ನೀವು ಫಿಲ್ ಮಾಡ್ತೀರಲ್ಲ, ಒನ್ಸ್ ಎಂಟಿ ಆದರೆ ಇಲ್ಲಿ ಈ ಥರ ಫ್ಲಾಶ್ ಆಗ್ತಾ ಇರುತ್ತೆ. ನೀವು ಫಿಲ್ ಮಾಡಬೇಕು. ಓಕೆ ಬಟ್ ನೀವು ಟ್ಯಾಬ್ಲೆಟ್ ಯೂಸ್ ಮಾಡ್ತಾ ಇದ್ರೆ ಇದು ಯಾವಾಗಲೂ ಫ್ಲಾಶಿಂಗ್ ಇರುತ್ತೆ, ತೊಂದರೆ ಇಲ್ಲ. ಬಟ್ ನೀವು ಟ್ಯಾಬ್ಲೆಟ್ ಯೂಸ್ ಮಾಡ್ತಲ್ಲ, ಪೌಡ್ರ್ ಎಲ್ಲ ಯೂಸ್ ಮಾಡ್ತೀನಿ ಅಂದರೆ ಇದು ಯಾವಾಗ ಲಿಂಕ್ ಆಗುತ್ತೆ ಅವಾಗ ಕಂಪಲ್ಸರಿ ಫಿಲ್ ಮಾಡಿ ಯೂಸ್ ಮಾಡಬೇಕು. ಇದ್ರ ಕೆಳಗಡೆ ಇದೆಯಲ್ಲ, ಅದು ಮಿಷಿನ್ ಕ್ಲೀನಿಂಗ್ ಇಂಡಿಕೇಶನ್. ಸೊ 40-45 ವಾಶ್ ಒನ್ಸ್ ಅದು ಬ್ಲಿಂಕ್ ಆಗುತ್ತೆ. ಆವಾಗ ಇದನ್ನು ಕ್ಲೀನ್ ಮಾಡಬೇಕು. ಸೊ ಕ್ಲೀನ್ ಮಾಡೋಕ್ಕೆ ಯಾವುದೇ ಥರ ಡಿಟರ್ಜೆಂಟ್ ಎಲ್ಲ ಏನೂ ಹಾಕಬೇಡಿ. ಒಂದು ಸ್ಮಾಲ್ ಸ್ಟೀಲ್ ಕಪ್ಪಲ್ಲಿ ವೈಟ್ ವಿನೆಗರು ಒಂದು 40 ml, ವೈಟ್ ವಿನೆಗರ್ 40 ml ಹಾಕ್ಬಿಟ್ಟು ಮೇಲ್ಗಡೆ ರ್ಯಾಕಲ್ಲಿ ಇಕ್ಕಿ, ಜಸ್ಟ್ ಇಲ್ಲಿ ನಾರ್ಮಲ್ ಆಗಿ ಹಿಂಗೆ ಇಕ್ಕಿ, ಉಲ್ಟಾ ಅಲ್ಲ, ನಾರ್ಮಲ್ ಆಗಿ ಇಕ್ಕಿ ಕಪ್ಪಲ್ಲಿ ಇಕ್ಬಿಟ್ಟು ಕ್ಲೋಸ್ ಮಾಡಿ
ಆನ್. ಇಲ್ಲಿ ಇಂಟೆನ್ಸಿವ್ ಅಂತ ಒಂದು ಆಪ್ಷನ್ ಇದೆ, ಪ್ರೆಸ್ ಮಾಡಿದ್ರೆ 3 ಅವರ್ ಟೈಮ್ ತಗೊಳುತ್ತೆ. ಅದೇ ಬಟನ್ನ 3 ಸೆಕೆಂಡ್ ಪ್ರೆಸ್ ಮಾಡಿ ಹಿಡ್ಕೊಬೇಕು. ಸೊ 1 ಅವರ್ 23 ನಿಮಿಷ ಬರುತ್ತೆ. ಜಸ್ಟ್ ಸ್ಟಾರ್ಟ್. ಇದು ಮಿಷಿನ್ ಕ್ಲೀನಿಂಗ್ ಪ್ರೋಸೆಸ್. ಇಲ್ಲಿ ಬರ್ದಿದ್ದಾರೆ ಮಿಷಿನ್ ಕ್ಲೀನಿಂಗ್ ಅಂತ. ಇದನ್ನ 3 ಸೆಕೆಂಡ್ ಪ್ರೆಸ್ ಮಾಡಿದ್ರೆ 1 hour 23 ಮಿನಿಟ್ಸ್ ಬರುತ್ತೆ. ಯಾವಾಗ ಈ ಲೈಟ್ ಫ್ಲಾಶ್ ಆಗುತ್ತೋ ಅವಾಗ ಮಿಷಿನ್ ಕ್ಲೀನ್ ಮಾಡ್ಕೊಬೇಕು. ಅದೇ ಆಫ್ ಆಗುತ್ತೆ, ಆದ್ಮೇಲೆ ಕಂಪ್ಲೀಟ್ ಆದ್ಮೇಲೆ ಅದೇ ಆಫ್ ಆಗುತ್ತೆ. ಸೊ ಇದು ಎಸ್ ಅನ್ನೋದು ಸೇಮ್ ಥಿಂಗ್ ಫಾರ್ ಸಾಲ್ಟ್. ಸಾಲ್ಟ್ ಖಾಲಿ ಆದರೆ ಇದು ಬ್ಲಿಂಕ್ ಆಗ್ತಾ ಇರುತ್ತೆ, ಹಾಕ್ಬಿಟ್ಟು ಮಾಡ್ಬೋದು. ನೀವು ಫಸ್ಟ್ ಟೈಮ್ ಸಾಲ್ಟ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಯೂಸ್ ಮಾಡಿದ್ರು ಒಂದು 2-3 ವಾಶ್ ಬ್ಲಿಂಕ್ ಆಗ್ತಾ ಇರುತ್ತೆ, ಆಮೇಲೆ ಸ್ಟಾಪ್ ಆಗುತ್ತೆ. ಸೊ ಅದು ಪ್ರಾಬ್ಲಮ್ ಅಲ್ಲ, ಒಂದು 2-3 ವಾಶ್ ಸೆಟ್ ಆಗೋವರೆಗೂ ಬ್ಲಿಂಕಿಂಗ್ ಇರುತ್ತೆ, ಆಮೇಲೆ ಸ್ಟಾಪ್ ಆಗುತ್ತೆ. ಈ ಮಾಡಲಲ್ಲಿ ವೈಫೈ ಫೀಚರ್ ಕೊಟ್ಟಿದ್ದಾರೆ. ವೈಫೈ ಥ್ರೂ ಬೇಕಂದರೆ ಕನೆಕ್ಟ್ ಮಾಡ್ಕೊಬೋದು. ಆಪ್ರೇಟ್ ಏನೂ ಮಾಡೋಕ್ಕಾಗಲ್ಲ ಇದರಲ್ಲಿ. ಮೊಬೈಲಿಂದ ಏನು ಪ್ರೋಗ್ರಾಮ್ ರನ್ನಿಂಗ್ ಇದೆ, ಅಡಿಷ್ನಲ್ ಫೀಚರ್ ಏನು ಸೆಲೆಕ್ಟ್ ಆಗಿದೆ ಅನ್ನೋದನ್ನ ನಿಮ್ಮ ಮೊಬೈಲಲ್ಲಿ ವಿಸಿಬಲ್ ನೋಡೋಕೆ. ಸೊ ಟೈಮಿಂಗ್ ರಿಮೈನಿಂಗ್ ಏನಿದೆ ಅದಲ್ಲ ಮೊಬೈಲ್ ಥ್ರೂ ವಿಸಿಬಲ್ ಮಾಡ್ಕೊಬೋದು. ಸೊ ಅದಕ್ಕೆ LG ಕಂಪನಿಯಿಂದನೇ ಆ್ಯಪ್ ಬರುತ್ತೆ. ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಥಿಂಕ್ಯೂ ಅಂತ ಡೌನ್ಲೋಡ್ ಮಾಡಿಕೊಂಡು ಗೂಗಲ್ಗೆ ಸೈನ್ ಇನ್ ಮಾಡ್ಕೊಳ್ಳಿ. ಸೊ ಅದು ಡಿಶ್ ವಾಷರ್ ಅಂತ ಬರುತ್ತೆ, ಹ್ಯಾಡ್ ಮಾಡ್ಕೊಬೋದು. ಬಟ್ ಮನೆ ವೈಫೈ ರೂಟರ್ ಥ್ರೂ ಕನೆಕ್ಟ್ ಆಗುತ್ತೆ. ಅದೇ ಓಕೆ. ಸೊ ಫೈನಲ್ ಆಗಿ ಇಲ್ಲೊಂದು ಫಿಲ್ಟರ್ ಬರುತ್ತೆ. ಪ್ರಾಡಕ್ಟ್ ಅದೇ ಸೆಲೆಕ್ಟ್ ಆಗುತ್ತೆ, ಅದು ನಾವು ಅದು ಎಲ್ಲ ಪ್ರಾಡಕ್ಟ್ ಬರುತ್ತೆ. LGದು ಟಿವಿ, ವಾಷಿಂಗ್ ಮಿಷಿನ್, ಫ್ರಿಜ್ಜು ಎಲ್ಲ ಬರುತ್ತೆ. ಡಿಶ್ ವಾಷರ್ ಅಂತ ಸೆಲೆಕ್ಟ್ ಮಾಡಿ ನಿಮ್ಮ ಮನೆ ವೈಫೈ ನಿಮ್ಮ ಮನೆ ವೈಫೈ ರೂಟರ್ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಕನೆಕ್ಟ್ ಮಾಡಿದ್ರೆ ಕನೆಕ್ಟ್ ಆಗುತ್ತೆ. ಇಲ್ಲಿ ಮೆಶ್ ಫಿಲ್ಟರ್ ಇದೆ. ಎವ್ರಿ 3 to 4 ವಾಶ್ ಒನ್ಸು ಬೆಟರ್ ಟು ರಿಮೂವ್ ಕ್ಲೀನ್ ಮಾಡ್ಕೊಳ್ಳಿ ಸರ್. ಸೊ ಕ್ಲೀನ್ ಮಾಡೋದು ಹೆಂಗೆ ಅಂದರೆ ಥ್ರೆಟ್ಟಿಂಗ್ ಇದು. ಜಸ್ಟ್ ಹಿಂಗೆ ಥ್ರೆಡ್ ಮಾಡಿ ಹಿಂಗೆ ಎಳೀರಿ. ಈ ಪ್ಲೇಟ್ ಸಪ್ರೇಟ್ ಆಚೆ ಬರುತ್ತೆ. ಟೂತ್ ಬ್ರಷಲ್ಲಿ ಔಟ್ಸೈಡ್ ಸಿಂಕಲ್ಲಿ ಕ್ಲೀನ್ ಮಾಡೋದು. ಏನಾದರೂ ಡೆಸ್ಟ್ ಗಿಸ್ಟ್ ಇದ್ರೆ ಇದರಲ್ಲಿ ಸೊಪ್ಪು ಎಲ್ಲ ಸಿಕ್ಕಾಗ್ಬಿಡುತ್ತೆ. ಮತ್ತೆ ತೆಗಿಯುವಾಗ ಮಾತ್ರ ವೀಲ್ ನೋಡ್ಕೊಳ್ಳಿ. ಇದು ಬಂದು 2 ಥರ ಇದೆ. ಓಕೆ. ಸೊ ಇವಾಗ ನಾವು ಹಿಂಗೆ ಹಾಕ್ತೀವಲ್ಲ, ಇದು ಶೇಪ್ ದೊಡ್ಡದಿದೆ, ಇದು ಚಿಕ್ಕದಿದೆ. ಅಲ್ಲಿಂದ ಹಾಕ್ಬೇಕು. ನೀವು ಹಿಂಗೆ ಟ್ರೈ ಮಾಡಿದ್ರೆ ಆಚೆ ಪ್ಲೇಟ್ ಬರಲ್ಲ. ಇದು ಇದೆಯಲ್ಲ, ಇದು ಓಕೆ ದೊಡ್ಡದಿದೆ, ವೈಡು. ಅಲ್ಲಿ ರಿಮೂವ್ ಮಾಡಿ. ನಾನೇ ಅಲ್ವಾ ನೀನ್ ತಾನೇ? ಸ್ಪೇಸ್ ಎಲ್ಲಿ ದೊಡ್ಡದಿದೆ ಅದೇ ನೀವು ವಿಂಗ್ಸ್ ಕಮ್ಮಿ ಜಾಗದ ತೆಗೆದ್ರೆ ಸಿಕ್ಕಾಕೊಂಡ್ಬಿಡುತ್ತೆ. ಫಿಟ್ ಆಗ್ಲಿಲ್ವಾ? ಇಲ್ಲ ಇಲ್ಲ, ಪ್ರೆಸ್ ಮಾಡಿ. ಪ್ರೆಸ್ ಅಂಡ್ ಪ್ಲಾಕ್. ಪ್ರೆಸ್ ಮಾಡಿ ಕೆಳಗೆ. ಪ್ಲಾಕ್ ಸಿಂಪಲ್. ಆಯ್ತು. ಇನ್ನೂ ಟೈಟ್ ಆಗಿಲ್ಲ, ಜಸ್ಟ್ ಟೈಟ್. ಯಾಕಂದ್ರೆ ಇದು ಯಾವ ರೆಗ್ಯುಲರ್ ಈಗ ಆಯ್ತು ಲಾಕ್. ಆರೋ ಮಾಡ್ಕೋ, ಅದು ಮ್ಯಾಚ್ ಆಗುತ್ತೆ ಮೇಡಮ್. ಓ ಓಕೆ ಗುಡ್. ಓಕೆ. ಸರಿ ಓಕೆ. ಟ್ರಾಲಿ ಪುಷ್ ಮಾಡಿ, ನೀವೇ ಮಾಡಿ. ಮಾಡು. ಇದಾ? ಅಲ್ಲಿ ಎತ್ತಿರೋ ಆಗುತ್ತೆ ಇಲ್ಲ, ಅಲ್ಲಿಗೆ ಪುಷ್ ಮಾಡ್ಬೋದು. ಎಸ್, ಅದೇ ನಿಮ್ಮ ಕಂಪ್ಲೇಂಟ್ ಇದ್ದಿರೋದು. ಫುಲ್ಲ ಕಾನ್ಫಿಡೆನ್ಸ್ ಆಗ್ಬಿಡಿ ಒಂದೇ ಸಲ. ಆಮೇಲೆ ಮತ್ತೆ ಎಸ್ ಎಸ್, ಹಾಗೆ ಕೈ ನಮ್ಮ ಆ್ಯಕ್ಷನ್ ಒಂದು ಬಂದ್ಬಿಟ್ರೆ ಎಸ್. ಓಕೆನಾ? ಇಲ್ಲೇನು ಇಡಂಗಿಲ್ವಾ? ಇಲ್ಲಿ ನೀವು ಡೋರ್ ಕ್ಲೋಸ್ ಮಾಡ್ತೀರಲ್ಲ, ಅಲ್ಲಿ ಕೈ ತಡೆಯುತ್ತೆ. ಟ್ಯಾಬ್ಲೆಟ್ ಅದ್ರ ಮೇಲೆ ಇಕ್ಕಿ ಫಂಕ್ಷನ್ಸು ಇಷ್ಟೆಲ್ಲ ಅವಶ್ಯಕತೆ ಇಲ್ಲ ಮೇಡಮ್. ಸೊ ಅದು ಫಂಕ್ಷನ್ಸ್ ಫೀಚರ್ಸ್ ಎಕ್ಸ್ಪ್ಲೇನ್ ಮಾಡಿರೋದು. ಆನ್ ಮಾಡಿ ಟರ್ಬೋ ಸ್ಟಾರ್ಟ್. ಓಕೆನಾ? ಸೊ ಈಗ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀರಾ, ಒಂದು 1 minute ರನ್ ಆಗೋಯ್ತು. ಮತ್ತೆ ನೀವು ಯಾವುದು ಫಂಕ್ಷನ್ ಚೇಂಜ್ ಮಾಡೋಕ್ಕಾಗಲ್ಲ. ಓಕೆನಾ? ಸೊ ಇದನ್ನ ರೀಸೆಟ್ ಮಾಡಬೇಕು. ರೀಸೆಟ್ ಮಾಡಬೇಕು ಅಂದರೆ ಈ ಸ್ಟಾರ್ಟ್ ಬಟನ್ ಇದೆಯಲ್ಲ, 3 ಸೆಕೆಂಡ್ ಪ್ರೆಸ್ ಮಾಡಿ ಹಿಡ್ಕೊಳ್ಳಿ. 3 ಡಾಟ್ಸ್ ಬರುತ್ತೆ. ಸೊ ಇದು ಹಾಫ್ ಆಗೋವರೆಗೂ ವೆಯ್ಟ್ ಮಾಡಬೇಕು. 1 ನಿಮಿಷ ತಗೊಳುತ್ತೆ. ಓಕೆ. ಸೊ ಒಳಗಡೆ ಎಷ್ಟು ನೀರಿದೆ ಔಟ್ಸೈಡ್ ಡಿಸ್ಪೋಸ್ ಮಾಡುತ್ತೆ, ಆಮೇಲೆ ಕಂಪ್ಲೀಟ್ ಆಗಿ ಆಫ್ ರೀಸೆಟ್ ಆಗುತ್ತೆ. ಸೊ ಇದು ಬಂದು ರನ್ನಿಂಗ್ ಅಲ್ಲಿ ಡೋರ್ ಲಾಕ್ ಥರದೆಲ್ಲ ಏನೂ ಇಲ್ಲ. ರನ್ನಿಂಗ್ ಅಲ್ಲಿ ಓಪನ್ ಮಾಡ್ಬೋದು. ಬಟ್ ನೀರು ಹೊರಗಡೆ ಬಂದ್ಬಿಡುತ್ತೆ. ಇಲ್ಲ, ಆಫ್ ಆಗ್ಬಿಡುತ್ತೆ, ಪಾಸ್ ಆಗ್ಬಿಡುತ್ತೆ. ಮತ್ತೆ ಕ್ಲೋಸ್ ಮಾಡಿದ್ರೆ ಕಂಟಿನ್ಯೂ ಆಗುತ್ತೆ. ಆಯ್ತಾ? ಸೊ ಸೇಫ್ಟಿ ಪರ್ಪಸ್ ಯಾರಾದ್ರು ಮಕ್ಕಳು ಓಪನ್ ಮಾಡ್ಬಿಡ್ತಾರೆ ಅಂತ ಓಪನ್ ಕ್ಲೋಸ್ ಮಾಡಾದ್ಮೇಲೆ ಕಂಟಿನ್ಯೂ ಆಗುತ್ತೆ. ಸೊ ಏನು ತೊಂದರೆ ಇಲ್ಲ. ಅದು ಕೊಟ್ಟಿರೋದು ನೀವು ಏನಾದರೂ ರಾಂಗ್ ವೇಸಲ್ಲಿ ಸಿಕ್ಕಿದ್ರು ಕೂಡ ಓಪನ್ ಮಾಡಿ ತೊಗೊಬೋದು. ಬಟ್ ಕೈಗೆ ಬೇಕಂದ್ರೆ ನೋಡ್ಕೊಂಡಿಕ್ಕೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಫುಲ್ ಹಾಟ್ ವಾಟ್ರಲ್ಲಿ ವಾಶ್ ಆಗೋದು. ಸೊ ಸ್ವಲ್ಪ ಬಿಸಿ ಇರುತ್ತೆ ಅಷ್ಟೇ. ಅದು ಯೂಸ್ ಮಾಡ್ಬೋದು. ನಾರ್ಮಲಿಯಮ್, ಅಲ್ಯೂಮಿನಿಯಮು, ಮತ್ತು ಪ್ಲಾಸ್ಟಿಕ್ಕು, ವುಡ್ಡನು, ಐರನು ಇದೆಲ್ಲ ರೆಕಮೆಂಡಬಲ್ ಇಲ್ಲ. ಸೊ ಇಲ್ಲಿ ಕಂಪನಿಯಿಂದ ನಿಮಗೆ ಕೊಟ್ಟಿದ್ದಾರೆ, ಇದನ್ನು ಗೊತ್ತು ಮಾಡ್ಕೊಳ್ಳಿ. ಓಕೆ. ಸೊ ಕಾಪರು, ಅನಡೈಸ್ಡ್ ಅಲ್ಯೂಮಿನಿಯಂ ಅಂದರೆ ಇದು ಬ್ಲ್ಯಾಕ್ ಕುಕ್ಕರ್ ಬರುತ್ತೆ, ಅಲ್ಯೂಮಿನಿಯಮಲ್ಲಿ ಅನಡೈಸ್ಡ್ ಅಂತ. ಸೊ ಅದು ಮತ್ತು ವುಡ್ಡನು, ಸಿಲ್ವರ್, ಕಾಪರ್ ಬೇಸ್ ಇರೋದೆಲ್ಲ ಕಂಪ್ನಿ ಕಡೆಯಿಂದ ರೆಕಮೆಂಡಬಲ್ ಇಲ್ಲ. ಸೊ ಇಲ್ಲಿ ಕೊಟ್ಟಿದ್ದಾರೆ ಇಷ್ಟು ನಾಟ್ ಡಿಶ್ ವಾಷರ್ ಸೇಫ್ ಅಂತ. ಓಕೆನಾ? ಸೊ ಮತ್ತೆ ಇದ್ರ ಪಾತ್ರೆ ಎಲ್ಲ ಏನೇ ಇಕ್ಕಂಗಿದ್ರು ಒಂದ್ಸತಿ ನೀರಲ್ಲಿ ಜಾಲ್ ಸಿಕ್ಕಬೇಕು. ಸೊ ಫುಡ್ ಸ್ಟೈನ್ ರಿಮೂವ್ ಮಾಡಿ ನೀರಲ್ಲಿ ಒಂದ್ಸತಿ ಶೇಕ್ ಮಾಡಿ ಇಕ್ಕಿ. ಸೊ ಏನೇ ಇಕ್ಕಿದ್ರು ಕೂಡ ಸೊ ಉಲ್ಟಾ ಇಕ್ಬೇಕು, ರಿವರ್ಸಲ್ಲಿ ಇಕ್ಬೇಕು.
ಓಕೆನಾ. ಸೊ ಇದಕ್ಕೆ ಬಂದ್ಬಿಟ್ಟು ಡಿಶ್ ವಾಷರ್ಗೆ ಸಾಲ್ಟು ರಿನ್ಸೈಡು ಲಿಕ್ವಿಡ್ ಅಂತ ಬರುತ್ತೆ. ಓಕೆ, ಸೊ ಡಿಶ್ ವಾಷರ್ ಸಾಲ್ಟ್ ಬಂದು ಇಲ್ಲಿ ಹಾಕೋದು. ಸೊ ಸಾಲ್ಟ್ ಟ್ಯಾಂಕ್ ಇದು, ಇದಕ್ಕೆ ಫೆನಲ್ ಕೊಟ್ಟಿದ್ದಾರೆ. 1.5 kg ಸಾಲ್ಟ್ ಇಡಿಸುತ್ತೆ. ಡಿಶ್ ವಾಷರ್ಗಂತಾನೆ ಸಪ್ರೇಟ್ ಸಾಲ್ಟ್ ಬರುತ್ತೆ, ನಾರ್ಮಲ್ ಸಾಲ್ಟ್ ಏನು ಹಾಕ್ಬಾರ್ದು. ಡಿಶ್ ವಾಷರ್ ಸಪ್ರೇಟ್ ಸಾಲ್ಟ್ ಬರುತ್ತೆ, 1.25 kg ಅಲ್ಲಿ ಹಾಕಬೇಕು. ಮತ್ತೆ 1 ಲೀಟರ್ ಫಸ್ಟ್ ಟೈಮ್ ಮಾತ್ರ ಡ್ರಿಂಕಿಂಗ್ ವಾಟರ್ ಹಾಕ್ಬೇಕು. ಓಕೆ ಓಕೆ, ಸೊ ಇದನ್ನ ಹಾಕಿ ಒಂದ್ಸತಿ ಹಾಕಿ ಫಿಲ್ ಮಾಡಿದ್ರೆ ಅದು ಸಾಲ್ಟ್ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕ್ಬೇಕಾ? ನೀರು ಹಾಕ್ಬಿಟ್ಟು 1 ಲೀಟರ್ ಡ್ರಿಂಕಿಂಗ್ ವಾಟರ್ ಹಾಕ್ಬಿಟ್ಟು ಇದನ್ನ ಕ್ಲೋಸ್ ಮಾಡಿ. ಸೊ ಇದು ಒನ್ಸ್ ಎಂಟಿ ಆದ್ರೆ ಆಚೆ ಡಿಸ್ಪ್ಲೇಲಿ ಇಂಡಿಕೇಶನ್ ಬರುತ್ತೆ, ತೋರಿಸ್ತೀನಿ ಎಲ್ಲಿ ಅಂತ. ಅದು ಇಂಡಿಕೇಶನ್ ಬಂದಾಗ ಮತ್ತೆ ನೀವು ಸಾಲ್ಟ್ ಹಾಕ್ಬೇಕಾಗುತ್ತೆ. ಓಕೆ, ಓಕೆನಾ. ಸಾಲ್ಟ್ ಪ್ಲಸ್ ವಾಟರ್. ಸಾಲ್ಟ್ ಫಸ್ಟ್ ಟೈಮ್ ಮಾತ್ರ ವಾಟರ್, ನೆಕ್ಸ್ಟ್ ಟೈಮ್ ಏನು ವಾಟರ್ ಬೇಡ, ಬರೀ ಸಾಲ್ಟ್ ಸಾಲ್ಟ್ ಹಾಕಿದ್ರೆ ಸಾಕು. ಫಸ್ಟ್ ಟೈಮ್ ಎಂಟಿ ಇರುತ್ತೆ ಟ್ಯಾಂಕು ಅಂತ, ಅದು ನೀರು ಹಾಕಕ್ಕೆ ಹೇಳ್ತೀವಿ. ಸೆಕೆಂಡ್ ಟೈಮ್ ಇಂದ ಎನಿ ಟೈಮ್ ವಾಟರ್ ಸ್ಟೋರೇಜ್ ಇರುತ್ತೆ. ಓಕೆ, ಅದು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ ಅಲ್ವಾ? ಅದೇನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ ಸರ್. ಸೊ ಇಲ್ಲಿ ರಿನ್ಸೈಡ್ ಲಿಕ್ವಿಡ್ ಅಂತ ಬರುತ್ತೆ, ಪಾತ್ರೆ ಶೈನಿಂಗ್ ಬರೋದಕ್ಕೆ, ಅದು ಇದ್ರೊಳಗಡೆ ಹಾಕ್ಬೇಕು. ಸೊ ಇದನ್ನ ಫಿಲ್ ಮಾಡಿದ್ರೆ ಇದು ಮ್ಯಾಕ್ಸ್ ಅನ್ನೋ ತನಕ ಬರುತ್ತೆ. ಜಸ್ಟ್ ಕ್ಲೋಸ್ ಮಾಡಿ. ಇದು ಕೂಡ ಒನ್ಸ್ ಖಾಲಿ ಆದ್ರೆ ಆಚೆ ಇಂಡಿಕೇಶನ್ ತೋರಿಸುತ್ತೆ, ಮತ್ತೆ ಫಿಲ್ ಮಾಡ್ಕೊಬೋದು. ಅದೇನು ಹಾಕ್ಬೇಕು? ರಿನ್ಸೈಡ್ ಅಂತ ಬರುತ್ತೆ. ಸೊ ಇದು 3 ಕಿಟ್ ಬರುತ್ತೆ, ಸಪ್ರೇಟ್ ಅಲ್ಲ, 3 ಸೆಟ್ಟೇ ಬರುತ್ತೆ ನಿಮಗೆ. ಡಿಶ್ ವಾಷರ್ ಕಿಟ್ ಅಂದ್ರೆ 3 ಬರುತ್ತೆ. ಇದ್ರ ಒಳಗಡೆ ಪೌಡರ್ ಹಾಕ್ಬೇಕು. ಇಲ್ಲಿ 2 ಲೈನ್ ಕೊಟ್ಟಿದ್ದಾರೆ, 15 ಗ್ರಾಮ್ 25 ಗ್ರಾಮ್. ಸೊ ಪಾತ್ರೆ ಎಷ್ಟು ಡರ್ಟ್ ಲೆವೆಲ್ ಇರುತ್ತೆ ಅದ್ರ ಮೇಲೆ ನೀವು ಪೌಡರ್ ಹಾಕೋದು. ಕಮ್ಮಿ ಇತ್ತು ಅಂದ್ರೆ 15 ಗ್ರಾಮು, ಜಾಸ್ತಿ ಇದ್ರೆ 25 ಗ್ರಾಮ್. ಸೊ ಪೌಡರ್ ಹಾಕ್ಬಿಟ್ಟು ಇದನ್ನ ಕ್ಲೋಸ್ ಮಾಡೋದು. ಏನು ಪೌಡರ್ ಅದು? ಡಿಶ್ ವಾಷರ್ದು ಸಪ್ರೇಟ್ ಪೌಡರ್. ಓಕೆ. ಸೊ ಬಟ್ ಇವಾಗೆಲ್ಲ ನ್ಯೂ ಟೆಕ್ನಾಲಜಿ, ಇದೆಲ್ಲ ಏನೂ ಬೇಕಾಗಿಲ್ಲ. ಸೊ ಟ್ಯಾಬ್ಲೆಟ್ ಇದೆಯಲ್ಲ, ಒಂದು ವಾಶ್ಗೆ ಒಂದು ಟ್ಯಾಬ್ಲೆಟ್. ಓಕೆ. ಸೊ ಅದರಲ್ಲಿ 3 ಮಿಕ್ಸ್ ಇದೆ, ಸಾಲ್ಟು ಪೌಡ್ರು ಎಲ್ಲ ಮಿಕ್ಸ್ಡ್ ಇದೆ. ಒಂದು ವಾಶ್ಗೆ ಒಂದು ಟ್ಯಾಬ್ಲೆಟ್ ಹಾಕ್ಬಿಟ್ಟು ಯೂಸ್ ಮಾಡಿ. ಸೊ ಟ್ಯಾಬ್ಲೆಟ್ ಹಾಕ್ಬೇಕಾದ್ರೆ ಪ್ಲೇಸ್ ಬಂದು ಇಲ್ಲಿ ಎಲ್ಲಿ ಬೇಕಂದ್ರೆ ಇಕ್ಕಿ, ಡೈರೆಕ್ಟಾಗಿ ಡಿಸ್ಪೋಸ್ ಮಾಡಿ. ಓಕೆ, ಒಳಗಡೆ ಹಾಕ್ಬೇಕಂತ ಏನಿಲ್ಲ, ಅದು ಒಂದು ಪ್ಯಾಕೆಟ್ ಒಂದು ಪೌಲ್ಸ್ ತೆಗ್ದು ಅಲ್ಲಿ ಎಲ್ಲಿ ಬೇಕಾಗಿ ಇಕ್ಕಿ, ಡೋರ್ ಕ್ಲೋಸ್ ಮಾಡಿ ಅಷ್ಟೇ. ಅದೊಳಗಡೆ ಬಿದ್ದೋಗುತ್ತಲ್ಲ ಅದು ಅಷ್ಟೇ. ಸೊ ನೆಕ್ಸ್ಟ್ ಪಾತ್ರೆ ಎಲ್ಲ ಇಕ್ಕಿರಲ್ಲ, ಸೊ ಏನೇ ಪಾತ್ರೆ ಇಕ್ಕಿದ್ರು ಉಲ್ಟಾ ರಿವರ್ಸ್ ಅಲ್ಲಿ ಇಕ್ಕಿ. ಇಲ್ಲೂ ಅಷ್ಟೇ ಸ್ಪೂನ್ಸ್ ಎಲ್ಲ ಇದ್ರೆ ಸ್ಲೈಡಿಂಗ್ ಕೊಟ್ಟಿದ್ದಾರೆ. ಕಮ್ಮಿ ಸ್ಪೂನ್ಸ್ ಇದ್ರೆ ನೀವು ಇದರಲ್ಲೇ ಇಕ್ಕೊಬೋದು, ಜಾಸ್ತಿ ಇದ್ರೆ ಇದು ಯೂಸ್ ಮಾಡಿ. ಬಟ್ ಇದು ಇಕ್ಕಿದ್ರೆ ಅರ್ಧ ಸ್ಪೇಸ್ ಕನ್ಸ್ಯೂಮ್ ಆಗ್ಬಿಡುತ್ತೆ. ಸೊ ಇಷ್ಟು ಪ್ಲೇಸ್ ವೇಸ್ಟ್ ಆಗುತ್ತೆ. ಓಕೆ, ಸೊ ಸ್ಪೂನ್ಸ್ ಕಮ್ಮಿ ಇದ್ರೆ ಇದರಲ್ಲೇ ಹಾಂ ಅಷ್ಟೇ ಕರೆಕ್ಟ್ ಇದೆ. ಸೊ ಇದೆಲ್ಲ ಇಕ್ಕಾದ್ಮೇಲೆ ದೊಡ್ಡ ದೊಡ್ಡ ಸೌಟ್ ಇದ್ರೆ ಇಲ್ಲಿ ಮಲಗಿಸಿ. ಸೊ ಗ್ಲಾಸಸ್ಸು, ಸಾಸ್ ಕಪ್ಪು, ಇದೆಲ್ಲ ಇದ್ರೆ ಈ ಥರ ಇಕ್ಕಿ. ಸೊ ಇದೆಲ್ಲ ಇಕ್ಕಿ ನಂತರ ಹಿಂಗೆ ಕ್ಲೋಸ್ ಮಾಡ್ತೀರಲ್ಲ, ಇಲ್ಲಿ ಮೇಲೆ ಕೆಳಗೆ 2 ಫ್ಯಾನ್ ಇದೆ, ಇದನ್ನ ತಿರುಗಿಸ್ಬೇಕು. ಯಾವುದೋ ಪಾತ್ರೆ ಟಚ್ ಆಗಬಾರ್ದು ಬ್ಲೇಡಿಗೆ. ಮೇಲೇನೂ ಅಷ್ಟೇ, ಕೆಳಗಡೆನೂ ಅಷ್ಟೇ. ಏನಾದ್ರು ಟಚ್ ಆದರೆ ಚೇಂಜಸ್ ಮಾಡ್ಕೊಂಡು. ಸೊ ಇದು ಬಂದ್ಬಿಟ್ಟು ಹೈಟ್ ಅಡ್ಜಸ್ಟಬಲ್ ಇರುತ್ತೆ. ಡೌನು ಎರಡು ಕಡೆ ಪ್ರೆಸ್ ಮಾಡಿ ಕೆಳಗಡೆ ಪುಷ್ ಮಾಡೋದು ಅಷ್ಟೇ. ತೆಗಿಬೇಕಂದ್ರೆ ಸುಮ್ಮನೆ ಹಿಂಗೆ ಇರೋದ್ರೆ ಸಾಕು, ಮೇಲೆ ಫುಲ್ ಮಾಡೋದಷ್ಟೇ. ಡೌನ್ ಮಾಡೋದಂದ್ರೆ ಹಿಂಗೆ ಮಾಡೋದಷ್ಟೇ. ಸೊ ಮೇನ್ ಆಗಿ ಪಾತ್ರೆ ಟಚ್ ಆಗ್ದಂಗೆ ನೋಡ್ಕೊಳ್ಳಿ. ಇದು ಹಿಂಗೆ ತಿರುಗಿಸ್ಬೇಕು, ಯಾವುದು ಪಾತ್ರೆ ಟಚ್ ಆಗ್ಬಿಡೋದು. ಮತ್ತೆ ಈಟ್ ರೆಸ್ಟೆಂಟ್ ಬರುತ್ತೆ ಪ್ಲಾಸ್ಟಿಕ್, ಅದು ಸಿರಾಮಿಕ್ ಪ್ಲೇಟ್